The moment you become Atma, then you don't feel pain or suffering. You feel love and peace. The very fact that you are feeling suffering, sadness, is because you have already fallen. You bididira. So, Atma agi likkai veko. Yena veko? So, Adnani ko Adnani vithya seno. What is the difference between Adnani? I have a nice Adnani also, okay? Yeah. Six pack. So, Adnani ko Adnani vithya seno. I am the body, I am the mind, I am the intellect. The world is separate from me and suffers from bhava, bhavaroga. Idhika bhavaroga antiru. You know? Deha nanu, manas nanu, buddhi nanu. Okay? Our soul is suffering. Okay? In jnani, you know, in samadhi, no body, no mind. He enjoys no body, deha illa, manas illa, buddhi illa. Yavadli? Dhyanadli. Dhyanadli deha illa, manas illa, buddhi illa. Nanu, nanalla. And prapancha illa. Avaga brahman anukustare. Kade prapancha vyavahara madbekadre body, mind, intellect is my vehicle. Nanna sadhana adu. Nanu body, mind, intellect alla. Deha, manasu, buddhi nanalla. Idu nanna yantra. Washing machine illandre. Aitha washing machine yenadra neevu kolthira kolvanta. So deha, manasu, buddhi nanna yantra idu vahana. Nanu vahana alla. Adnani nanu vahana antu kolvo antu helthare. Nanu helthane idu vahana pa. You know, this is the manufacturing date, the expiry date, the repair mode, use mode. Right? So, Adnani ko Jnani ishte vyathyasa. Avaga iyo Adnani enu martane, dehakke enadru manasige enadru buddhige enadru adre, dukkha kolagavudilla. Adnani will not get into suffering if something happens to body, mind, intellect. He says, this is a vehicle. Nothing has happened to me. And he operates the vehicle to the best of my ability. Okay? So, this is the difference between Jnani and Adnani. In the Sakshi Bhava, you have duality now. Yeah, that's Sakshi Bhava. The world is appearing now. Okay. So the witness and witnesser, there is the duality. Yes, but now you think yourself as a Brahman operating a Sakshi. Okay. Your identity is not a body. Okay. The duality is there. So you are saying, I am consciousness operating the world. The world is nothing but a dream or Maya appearing. So now the world is losing control over grip over you because it's anyway Maya. Okay? I am consciousness. That's why there's no sorrow. That duality is not avidya. No. Okay. It's not avidya. And over a period of that, you didn't write in my class. Okay. There are four stages of jnana. In that the progressive duality. But as a duality gets, you can't function in the world. That's the next level. Because the pure Sakshi Bhava, there is no action. No, the pure Brahma Bhava. Okay, but that will happen progressively. Okay. Alright? So, but it's okay. As long as you know the Sakshi, the world is Maya, it's fine. Your Sakshi are observing the Maya of the world. Yes. But if you see the world as Brahman, then... No, the world as Brahman, Maya means there is no Brahman, world. Uh-huh. Maya means Brahman only. Okay. When I say the world is Maya, Maya is not real, but what is real is Brahman only. Then you are seeing the world as Brahman only. Then there is no duality. No, Maya will be still visible to him because of the perception. The sense organs are there. Okay. So he has not come to a stage where the movie has not stopped. But he knows that screen is behind. Okay. If the movie stops, then he cannot be going to Brahmavara, Brahmavara India, Brahmavarishta. Now I am speaking of Brahmavid stage. Where he is interacting with the world, Prabhantra Vyavara Martane, Maya and Gotide, Ali Brahman and Gotide. Brahmavara, Brahmavara India, Vidra Martane, Prabhan Maya and Vidputane. Ali Yiglo Advaitane. Yiglo Advaitane. Yiglo Advaitane. Ali Yan and Ali Prada Karma Mudilla. So Vyavara Martane, Vyavara Martane, is Maya and Gotide. ಬ್ರಹ್ಮನಾಗಿ ವ್ಯವಹಾರ ಮಾಡ್ತಾ ಅಷ್ಟು. ಓಕೆ. ನಾನು ನಾನೆಂಬುದು ನಾನಲ್ಲ. ಈ ದೇಹ ಮನ ಬುದ್ಧಿ ನಾನಲ್ಲ. ಸಚಿದಾನಂದಾತ್ಮ ಶಿವ ನಾನು ನಾನೇ. ಶಿವೋಹಂ ಶಿವೋಹಂ ಶಿವೋಹಂ. ಸೊ ಐ ಆಮ್ ಕಾನ್ಶಿಯಸ್ನೆಸ್. With that, you have to operate in the world. The moment you become, I become body, then I will become sad. Okay? If I am consciousness, I only love and peace. If you are loving and missing in peace, that means you have fallen to the body.
So let us go to next prakriya. Where do I stand? So I have told you, ask the question, koham, means who am I, right? ನಾನು ಯಾರು ಅಂತ ಹೇಳಿದೆ ಈಗ ನಾನು ಎಲ್ಲಿದ್ದೇನೆ ಅಂತ ಪ್ರಶ್ನೆ ವೇರ್ ಎಮ್ ಐ ವೇರ್ ಎಮ್ ಐ ಈಸ್ ಇಂಪಾರ್ಟೆಂಟ್ ದೆನ್ ಹೂ ಎಮ್ ಐ ಫಸ್ಟ್ ಫಸ್ಟ್ ಯು ಅಂಡರ್ಸ್ಟ್ಯಾಂಡ್ ವೇರ್ ಎಮ್ ಐ ಸ್ಟ್ಯಾಂಡಿಂಗ್ ಓಕೆ ನಾನು ಎಲ್ಲಿದ್ದೇನೆ ಪಾ ಅಂತ ಯು ಸಾ ಸಂಬಡಿ ಸಫರಿಂಗ್ ದೆನ್ ಯು ಆಲ್ಸೋ ಫೀಲ್ ದಿ ಸಫರಿಂಗ್ ದೆನ್ ವೇರ್ ಆರ್ ಯು ಮೈಂಡ್ ಸೊ ಯು ಹ್ಯಾವ್ ಟು ರೆಕಗ್ನೈಸ್ ವೇರ್ ಯು ಆರ್ ನಾನು ಎಲ್ಲಿದ್ದೇನೆ ಅಂತ ತಿಳ್ಕೋಬೇಕು ಓಕೆ ದೆನ್ ಇಮಿಡಿಯೇಟ್ಲಿ ಯು ಟು ಚೇಂಜ್ ಯುವರ್ ಪೊಸಿಷನ್ ಕೋಆರ್ಡಿನೇಟ್ಸ್ ಗೂಗಲ್ ಕೋಆರ್ಡಿನೇಟ್ಸ್ ಆ್ಯಂಡ್ ಸ್ಟೇಟಸ್ ಆಯ್ತಾ ನಾನು ಎಲ್ಲಿದ್ದೇನೆ ಅಂತ ಪ್ರಶ್ನೆ ಕೇಳಿ ಕೂಡಲೇ ಸ್ಟೇಟಸ್ ಚೇಂಜ್ ಮಾಡಿ ಕಲಿಯಬೇಕು ಸೊ ಎಲ್ಲೆಲ್ಲಿದೆಯಪ್ಪ ನೀವು ಎಲ್ಲೆಲ್ಲಿ ಇರ್ಲಿಕ್ಕೆ ಸಾಧ್ಯ ರೀ ಅಪ್ಪ ಎಲ್ಲೆಲ್ಲಿ ಇರ್ಲಿಕ್ಕೆ ಸಾಧ್ಯ ಇಂಟೆಲೆಕ್ಚುವಲ್ ಮೋರ್ ಸೊ ಆ್ಯಂಡ್ ಸ್ಟೇಟಸ್ ಚೇಂಜ್ ಮಾಡೋದು ಭಾಳ ಸುಲಭ ಇದು ಕಾಣ್ತಾ ಇಲ್ಲ ಇದು ಐ ಇದು ನಾನು ಅಂತ ಓಕೆ ದಿ ಐ ಹ್ಯಾಸ್ ಆಲ್ವೇಸ್ ಟೂ ಪಾರ್ಟ್ಸ್ ಏನು ಪಾರ್ಟ್ ಇದೆ ನಾನು ಅನ್ನೋದಕ್ಕೆ ಎರಡು ಭಾಗ ಇದೆ ಓಕೆ Can you see that? God. Aunty, Namada. ಸೊ ವಿ ಹ್ಯಾವ್ ಟು ಫೈಂಡ್ ಔಟ್ ವೇರ್ ಐ ಆ್ಯಮ್ ಆ್ಯಂಡ್ ವೆನ್ ಎವರ್ ಐ ಸೇ ಐ ನಾನು ಅಂತ ಹೇಳೋದಕ್ಕೆ ಎರಡು ಭಾಗ ಇದಕ್ಕೆ ಒಂದು ಬದಲಾಗ್ತಿರೋ ಭಾಗ ಇನ್ನೊಂದು ಬದಲಾಗದಿರೋ ಭಾಗ ದರ್ ಆರ್ ಆಲ್ವೇಸ್ ಟೂ ಪಾರ್ಟ್ಸ್ ಟು ಐ ಅನ್ಚೇಂಜಿಂಗ್ ಪಾರ್ಟ್ ಆ್ಯಂಡ್ ಚೇಂಜಿಂಗ್ ಪಾರ್ಟ್ ಆರ್ ಗೆಟಿಂಗ್ ರೈಟ್ ರೀ ಹಾಂ ದಿಸ್ ಇನ್ ಐ ದಿಸ್ ಎ ಚೇಂಜಿಂಗ್ ಪಾರ್ಟ್ ಆ್ಯಂಡ್ ಅನ್ಚೇಂಜಿಂಗ್ ಪಾರ್ಟ್ ಉದಾಹರಣೆ ಒಂದು ಯಾವುದು ವಾಕ್ಯ ಹೇಳಿ ಅಪ್ಪ ನಾ ಇಂಗ್ಲೀಷಲ್ಲಿ ಅದು ಒಂದು ಒಂದು ವಾಕ್ಯ ಹೇಳಿ I am mother. Okay? I am mother. ಇದರ ಚೇಂಜಿಂಗ್ ಪಾರ್ಟ್ ಯಾವುದು ಅನ್ಚೇಂಜಿಂಗ್ ಪಾರ್ಟ್ ಯಾವುದು ಇದರ ಚೇಂಜಿಂಗ್ ಪಾರ್ಟ್ ಆ್ಯಂಡ್ ಅನ್ಚೇಂಜಿಂಗ್ ಪಾರ್ಟ್ ಮದರ್ ಚೇಂಜ್ ಆಗಲ್ಲ ಮದರ್ ಏನದು ಪಾತ್ರ ರೋಲ್ ಓಕೆ ರೈಟ್ ಐ ಆಮ್ ಮದರ್ ಡಸ್ ಇಟ್ ಸ್ಟಾಪ್ ಯು ಬಿಕಮಿಂಗ್ ಐ ಆಮ್ ದ ವೈಫ್ ಹಾಂ ನೋ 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 ಅವ್ರು ತೊಗೊಂಡ್ಬಿಟ್ಟು ಐ ಆಮ್ ನಾಟ್ ಯುವರ್ ವೈಫ್ ಐ ಆಮ್ ಮದರ್ ಅಂತ ಹೇಳ್ತಾರೆ ಅವರು ಹಾಂ ಆಗುತ್ತಾ ಏನಾಯ್ತು ಎಲ್ಲಿ ಏನು ಏನು ಚೇಂಜ್ ಆಗಿಲ್ಲ ಅಲ್ಲಿ ಐ ಆಮ್ ಡ ಚೇಂಜ್ ಆಗಿಲ್ಲ ಮದರ್ ಆಯಿತು ಇದ್ದು ವೈಫ್ ಆಯಿತು ಚೇಂಜಿಂಗ್ ಪಾರ್ಟ್ ಏನದು ರೋಲ್ ರೈಟ್ ಏನಂತ ಹೇಳಿದಾರೆ ಅವರು ಯಾವಾಗಲೂ ಐ ಆಮ್ ಮದರ್ ಓನ್ಲಿ ಅಂತ ಹೇಳಿದ್ದಾರೆ ನಿಮಗೆ ಹಾಂ ನಾನು ಮಾತಾಡಬೇಡಿ ನಾನು ಮದರ್ ಓನ್ಲಿ ಏನಂತ ಐ ಆಮ್ ವೈಫ್ ಅದರ ಆಗಿದ್ದೀರಾ ಹ್ಯಾವ್ ಯು ಬಿಕಮ್ ಸೊಸೆ ಯಾರಿಗಾದರೂ ಹಾಂ ಐ ಆಮ್ ಡಾಟರ್ ಇನ್ ಲಾ ಏನು ಚೇಂಜ್ ಆಗಿದೆ ಇರಲಿ ಐ ಆಮ್ ಡಸಂಟ್ ಚೇಂಜ್ ರೋಲ್ ಕೀಪ್ ಚೇಂಜಿಂಗ್ ಅಂತ ಇದೆ ಸೊ ದ ಐ ಆಮ್ ಡಸಂಟ್ ಚೇಂಜ್ ಎಟ್ ಆಲ್ ಅಂಡರ್ಸ್ಟ್ಯಾಂಡ್ ಹಾಂ ಸೊ ಪ್ರಾಬ್ಲಮ್ ಈಸ್ ವಿ ಐಡೆಂಟಿಫೈ ವಿತ್ ರೋಲ್ ರಾದರ್ ದೆನ್ ಐ ಆಮ್ ಪ್ರತಿ ಸಲ ಏನಂತಾರೆ ಬದಲಾಗುತ್ತಿರೋದಕ್ಕೆ ನಾವು ಯಾವ ಸಿಕ್ಕಾಕೊಂಡು ಬಿಟ್ವಿ ಅವಾಗ ಏನಾಗುತ್ತೆ ಮೇಲೆ ಕೆಳಗೆ ಒಲಿಸಲಾಗುತ್ತದು ಸೈಕಲ್ ಕ್ಷಣಿಕ ಆಲ್ವೇಸ್ ಯು ಹ್ಯಾವ್ ಟು ಗೋ ಬ್ಯಾಕ್ ಟು ಅನ್ಚೇಂಜಿಂಗ್ ಪಾರ್ಟ್ ಓಕೆ ಚೇಂಜಿಂಗ್ ಪಾರ್ಟ್ ಇಸ್ ಎ ಅನ್ಚೇಂಜಿಂಗ್ ಪಾರ್ಟ್ ಇಸ್ ಎ
ಸೊ ಚೇಂಜಿಂಗ್ ಪಾರ್ಟಿ ಅನ್ನೋದು ಗಾಯ ಆಯಿತು, ಸಮಥಿಂಗ್ ಗಾಟ್ ಹರ್ಟ್ ಇನ್ ದಿ ಚೇಂಜಿಂಗ್ ಪಾರ್ಟ್, ಆಗೇ ಆಗುತ್ತಾನೆ ಇಂಟ್ರಾಕ್ಷನ್ ಮಾಡೋಕೆ ಆಗೇ ಆಗುತ್ತೆ. ಚೇಂಜಿಂಗ್ ಪಾರ್ಟ್ ವಿಲ್ ಗೆಟ್ ಹರ್ಟ್ ಇನ್ ದಿ ಇಂಟ್ರಾಕ್ಷನ್ ಬಿಕಾಸ್ ಇಟ್ಸ್ ಟ್ರಾನ್ಸಾಕ್ಷನ್ ಪಾರ್ಟ್. ಸೊ ಯು ಆರ್ ಎ ಎಂಪ್ಲಾಯಿ, ಸೊ ಪೀಪಲ್ ಕಮ್ ಅಂಡ್ ಶೌಟ್ ಯು ಅಂಡ್ ಪೀಪಲ್ ಗೆಟ್ ಇನ್ ಟು ಡಿಪ್ರೆಷನ್ ಬಿಕಾಸ್ ಆಫ್ ದ ಶೌಟಿಂಗ್ ಎಂಪ್ಲಾಯೀಸ್. ಬಟ್ ಇಫ್ ಯು ಅಂಡರ್ಸ್ಟ್ಯಾಂಡ್ ಐ ಆಮ್ ಅನ್ಚೇಂಜಿಂಗ್, ದಿ ಚೇಂಜಿಂಗ್ ಪಾರ್ಟ್ ಇಸ್ ಅ ರೋಲ್, ದೆನ್ ಯು ನಾಟ್ ಗೆಟ್ ಹರ್ಟ್, ದೆನ್ ವಿಲ್ ಕಮ್ ಇಂಟ್ಯಾಕ್ಟ್. ಯು ಕ್ಯಾನ್ ಚೇಂಜ್ ರೋಲ್ ಆ್ಯಂಡ್ ಗೋ ಸಮ್ ಆರ್. ಅರ್ಥ ಆಗಿದೆಯಾ? ಅರ್ಥ ಆಗಿದೆಯಾ ಮೇಡಮ್? ಏನು ಚೇಂಜಿಂಗ್ ಪಾರ್ಟ್ ಇರಲಿ, ಎಕ್ಸಾಂಪಲ್ ಹೇಳಿ. ನಾ ಹೇಳಿದ್ರೆ ಐ ಆಮ್ ಮದರ್ ಅಂತ ಹೇಳಿದ್ರೆ ಅದ್ರ ಏನಪ್ಪ, ಏನು ಚೇಂಜಿಂಗು? ಹಾಂ, ವೆದರ್ ಯು ಆರ್ ನಾಟ್ ಎ ಮದರ್ ಆರ್ ಯು ಆರ್ ನಾಟ್ ಎ ವೈಫ್, ಐ ಆಮ್ ಡಸ್ ಚೇಂಜ್. ನಾನು ಆತ್ಮ ಅದು, ಅದು ಬದಲಾಗಲ್ಲ, ಅದು ನಾನು. ಅಂಡ್ ಅದರ ಐ ಆಮ್ ವಾಟ್ ಇಸ್ ದ ನೇಚರ್ ಆಫ್ ಐ ಆಮ್? ಪೀಸ್, ಸೈಲೆನ್ಸ್. ಸೊ ನಾನು ಮಾಡಿ ರೋಲ್ ಆಗಿ ಭಾಳ ಇನ್ವಾಲ್ವ್ ಆಗಿಬಿಟ್ಟು ಅದ್ರಾಗ ದುಃಖಕ್ಕೆ ಕಾರಣ ಆಗುತ್ತೆ, ಅವಾಗ ನಾನೇ ಅದು ರೋಲ್ ಆಗಿಬಿಡ್ತೇನೆ. ಆಯ್ತಾ? ಸೊ ನೀವು ಅದೇ ರೋಲ ಯಾವಾಗಲೂ ಹಾಗೆ ನೀವು ತಂದೆ, ನೀವು ಹೌ ಯು ಕ್ಯಾನ್ ಬಿಕಮ್ ವೈಫ್ ಆರ್ ಹೌ ಯು ಕ್ಯಾನ್ ಬಿಕಮ್ ಸಿಸ್ಟರ್ ಇನ್ ದ ಡಾಟರ್ ಇನ್ ದ. ಸೊ ದೇರ್ಸ್ ಅನ್ಚೇಂಜಿಂಗ್ ಪಾರ್ಟ್ ಇನ್ ಅಸ್ ಆ್ಯಂಡ್ ಚೇಂಜಿಂಗ್ ಪಾರ್ಟ್. ಓಕೆ, ಅಗೇನ್ ಅಂಡ್ ಅಗೇನ್ ಯು ಹ್ಯಾವ್ ಟು ಲರ್ನ್ ಹೌ ಟು ಗೋ ಬ್ಯಾಕ್ ಟು ಅನ್ಚೇಂಜಿಂಗ್ ಪಾರ್ಟ್ ಅಗೇನ್ ಅಗೇನ್ ವೈರ್ ಇಂಟ್ರಾಕ್ಷನ್. ಅರ್ಥ ಆಗ್ತೀಯಾ? ಚೇಂಜಿಂಗ್ ಪಾರ್ಟ್ ಸಿಕ್ಕಾಕ್ಬಿಟ್ರಿ ಚಟ್ನಿ ಆಗ್ಬಿಡ್ತೀರ. ದಿ ಮೊಮೆಂಟ್ ಯು ಗೆಟ್ ಇನ್ ಟು ಚೇಂಜಿಂಗ್ ಪಾರ್ಟ್, ಬಿಕಾಸ್ ಲೈಫ್ ವಿಲ್ ಗೋ ಅಪ್ ಆ್ಯಂಡ್ ಡೌನ್, ರೈಟ್? ಸೊ ಇನ್ ಇನ್ ಲೆಟ್ಸ್ ಐ ಆಮ್ ಎಂಪ್ಲಾಯಿ, ಸೊ ಯು ವಿಲ್ ಫೀಲ್ ಜಾಯ್ಫುಲ್ ಇನ್ ದ ಕಂಪನಿ ಡೂಸ್ ವೆಲ್, ಸಾರೋ, ಪ್ರಮೋಷನ್, ವಿಲ್ ಗೋ ಅಪ್ ಆ್ಯಂಡ್ ಡೌನ್ ಆ್ಯಂಡ್ ಇಟ್ ಚೇಂಜ್ ವಿಲ್ ಆ್ಯಂಡ್ ಟುಮಾರೋ ಯು ನಾಟ್ ಬಿ ಎಂಪ್ಲಾಯೀಸ್ ಆಲ್ಸೋ. ಓಕೆ, ಬಟ್ ಐ ಆಮ್ ಡಸಂಟ್ ಚೇಂಜ್. ಬಟ್ ಅನ್ಚೇಂಜಿಂಗ್ ಐ ಆಮ್ ಇಸ್ ಕಾಲ್ಡ್ ಗಾಡ್, ಭಗವಾನ್, ಈಶ್ವರ ಸರ್ವಭೂತಾನಾಂ ಹೃದಿ ಅರ್ಜುನ ತಿಷ್ಠತಿ. ಆ ಭಗವಂತ ನಿಮ್ಮ ಹೃದಯದೊಳಗೆ ನಾನು ಆಗಿ ಕೂತ್ಕೊಂಡಿದ್ದಾರಪ್ಪ. ನೀವು ಭಗವಂತನ ಕಾಲಗಳು ಪೂಜೆ ಮಾಡಿ ಉದ್ಬತ್ತಿ ಅಗರ್ಬತ್ತಿ ಹಚ್ಚೋದಲ್ಲ, ಪುನಃ ಪುನಃ ನಾನು ಹೋಗ್ಬೇಕು ಶುದ್ಧ ನಾನು. ಹೇಗೆ ಹೋಗ್ತೀರಾ? ಸರಿ, ಸಮಾಧಿ. ಅರ್ಥ ಆಗ್ತೆ? ಅವಾಗ ಏನಾಗುತ್ತೆ, ಈ ರೋಲ್ ಮಾಡ್ತೀರಾ, ತಾಯಿನೂ ಆಗಿರ್ತೀರಾ, ಗಂಡ ಹೆಂಡತಿನೂ ಆಗಿರ್ತೀರಾ, ಅಪ್ಪನೂ ಆಗಿರ್ತೀರಾ, ಎಂಪ್ಲಾಯಿ ಆಗಿರ್ತೀರ. ಯು ವಿಲ್ ಬಿ ಆ, ಯು ವಿಲ್ ಪ್ಲೇ ಆಲ್ ದ ರೋಲ್ಸ್, ಬಟ್ ಯು ವಿಲ್ ಬಿ ನನ್ ಆಫ್ ದೆಮ್. ಎಲ್ಲವೂ ಆಗಬೇಕು, ಎಲ್ಲವೂ ಮಾಡಬೇಕು, ಬಟ್ ಯಾವುದು ಆಗಿರಬಾರ್ದು. ಅವಾಗ ಇದೆ ಪ್ರೇಮ ಇದೆ. ಇಲ್ಲಿ ಏನಾಗುತ್ತೆ, ಗಮ್ಮು ಫೆವಿಕಾಲ್ ಹಚ್ಚಿದಾಗ ಅಂಟ್ಕೊಂಡ್ಬಿಡ್ತೀರ. ಅದರ್ಸ್ ಗೆಟ್ ಇಟ್ ಟ್ರಾವೆಲ್. ಅಂಡರ್ಸ್ಟ್ಯಾಂಡ್? ಕ್ಲಿಯರ್ ಏನಪ್ಪ ಸರ್? ಹ್ಞೂ, ಎಂಥದ್ದು ನಿಮಗೇನು ಆಗಿದೆಯಾ? ಏನು ಎಕ್ಸಾಂಪಲ್ ನೋಡೋಣ. ನೀವು ಹೇಳಿದ್ರೆ ಇಲ್ಲಿ ಇದ್ದಾರೆ ಹೇಳಲಿಕ್ಕೆ, ನಿಮ್ಮ ಜಾತಕ ಎಲ್ಲ ಹೇಳ್ತಾರೆ. ಏನ್ರಿ ಇದ್ದಾರೆ, ಗೊತ್ತಾಗಿದೆ, ಅರ್ಥ ಆಗ್ತಿದೆ ಸಮಸ್ಯೆ? ನಿಮ್ಮ ಸಮಸ್ಯೆ ಅರ್ಥ ಆಗಿಲ್ವಾ? ನಿಮ್ಮ ಈ ಫೇಸ್ ಮಾಡಿಲ್ರಿ ನೀವು. ನಿಮಗೆ ಚೇಂಜ್ ಆಗೋದು, ಚೇಂಜ್ ಆಗಿದ್ರು ಎರಡು ಇದೆ ತಾನೆ, ಚೇಂಜಿಂಗ್ ಆ್ಯಂಡ್ ಅನ್ಚೇಂಜಿಂಗ್. ಹಾಂ, ಚೇಂಜ್ ಆಗೋದು ಸಿಕ್ಕಾಕೊಂಡು ಒದ್ದಾಡ ಗೊಳೋ ಅಂತ ಅರ್ಥದ್ದು ಇದೆಯಾ ಅಂತ ಕೇಳಿದೆ. ಇಲ್ಲ, ಈಗ ಕಡಿಮೆ ಆಯ್ತು. ಈಗ ಅಲ್ರಿ, ಮುಂಚೆ ರೀ ಅಪ್ಪ. ಹಾಂ, ಅದು ಹೇಳಿ ಎಕ್ಸಾಂಪಲ್ ಹೇಳಿ, ಎಲ್ರಿಗೆ ಗೊತ್ತಾಗುತ್ತೆ ಅಂತ ಅಷ್ಟೇ. ಎರಡು ಕಡೆ ಏನೂ ಇತ್ತು. ಹಾಂ, ಹೇಳಿ ಎಕ್ಸಾಂಪಲ್ ಹೇಳಿ. ಎಕ್ಸಾಂಪಲ್ ಅಂತ ಏನಾಗ್ತದೆ, ಸಫರಿಂಗ್ಸ್ ಇತ್ತು ಅಲ್ರಿ, ಹೇಳ್ರಿ ಜನರಿಗ. ನೀವು ಭಾಳ ಒಂದು ಪಿ ಎಚ್ ಡಿ ಪ್ರೊಫೆಸರ್ ಹೇಳಿದಾಗ ಹೇಳ್ತಾ ಸಫರಿಂಗ್ಸ್ ಇತ್ತಂತ. ಒಂದು ಎಕ್ಸಾಂಪಲ್ ಹೇಳ್ರಪ್ಪ ಜನರಿಗೆ. I just cannot explain that. ನೀ ಹೆಸರು ಹೇಳ್ಬೇಕಾಗಿಲ್ಲಪ್ಪ. ನನ್ನ ಮಗ ದುಃಖ ಪಡ್ತಾ ಇದ್ದ, ಅದಕ್ಕೆ ನಾನು ದುಃಖ ಪಡ್ತಿದ್ದೆ. ಹೇಳಿ ಕರೆಕ್ಟ್ ಆಗಿ. ಮತ್ತೆ ನನ್ಗೆ ಗೊತ್ತಾಗುತ್ತೆ, ನೀವು ಹೇಳಿದ್ರು ಗೊತ್ತಾಗುತ್ತೆ. ಸೊ ಏನಾಗುತ್ತೆ, ದಿ ಚೇಂಜಿಂಗ್ ಪಾರ್ಟ್ ಒಳಗೆ ಅಸೋಸಿಯೇಟ್ ಮಾಡೋಕೆ ಇಲ್ಲಿ ಏನಾಗುತ್ತೆ, ನೀವು ಆ್ಯಕ್ಚುಲಿ 1+1 ಆಗ್ಬಿಡ್ತೀರ. ಹಿ ಇಸ್ ಆಲ್ಸೋ ಸಫರಿಂಗ್, ಯು ಆರ್ ಆಲ್ಸೋ ಸಫರಿಂಗ್. ಹೀ ಶುಡ್ ಬಿ, ಹೀ ಕ್ಯಾನ್ ಬಿ ಸಫರಿಂಗ್, ಬಟ್ ಯು ಕ್ಯಾನ್ ಬಿ ಲವಿಂಗ್. ನಮ್ಮಲ್ಲಿ ಯು ಕ್ಯಾನ್ ಹೆಲ್ಪ್ ಯು. ಇಫ್ ಯು ಆರ್ ಆಲ್ಸೋ ಸಫರಿಂಗ್ ದೆನ್ ಯು ಕಾಂಟ್ ಹೆಲ್ಪ್ ಯು. ಅಂಡರ್ಸ್ಟ್ಯಾಂಡ್? ಅರ್ಥ ಆಗಿದೆಯಾ? ಕ್ಲಿಯರಾ? ನೀವೊಂದು ಎಕ್ಸಾಂಪಲ್ ಹೇಳ್ತೀರಾ? ಹೇಳ್ರಿ, ಇಲ್ಲಿ ಎಲ್ಲರ ಮನೆ ದೋಸೆ ತೂತ್ರಿ ಅಪ್ಪ. ಯಾರ ನಿಮ್ಮ ಯಾರಾದ್ರೂ ದೋಸೆ ತೂತಿಲ್ಲ ಮನೆ ಇದೆ? ಎವ್ರಿಬಡಿ ಹ್ಯಾಸ್ ಸಫರಿಂಗ್, ಎವ್ರಿಬಡಿ ಗಾಸ್ ಗೋನ್ ಥ್ರೂ ದಿಸ್. ಶಿ ಸೇಸ್ ಇಟ್ಸ್ ಶಿ ಇಸ್ ನಾಟ್
comfortable talking. I told you, everybody has the same problem with you. So if you are, one, in one case is daughter, another case is son, another case is wife. And so, kerala mane idu kavalina thuda irutade adu bere ardha aithya understood clear can you go further so now yen madbeku immediately have to change back my where I stand status change madbeku status change madthre hage ನಾನು ನೀವು ಎಲ್ಲಾದರೂ ಗಾಬರಿ ಬೀಳ್ತಾ ಇದ್ರ ನಿಮ್ಗೆ ಗೊತ್ತಾಯ್ತು ಸಿಕ್ಕಾಕೊಂಡೆ ನಾನು ದೇಹ ಮನಸ್ಸು ಬುದ್ಧಿಯಲ್ಲಿ ಅಂತ ಯು ಟು ಕಮ್ ಬ್ಯಾಕ್ ಟು ಐ ಆಮ್ ಓಕೆ ಐ ಆಮ್ ದೆನ್ ವಾಟ್ ಹ್ಯಾಪನ್ಸ್ ಯು ಬಿಕಮ್ ಇಂಡಿಫರೆಂಟ್ ಟು ದ ಸಿಚುಯೇಷನ್ ಐ ಟೋಲ್ಡ್ ಡಿಂಟ್ ಯು ನೋ ಐ ಟೆಲ್ ಯು ಹ್ಯಾವ್ ಲವ್ ಬಟ್ ನಾಟ್ ಅಟ್ಯಾಚ್ಮೆಂಟ್ ಲವ್ ಈಸ್ ಡಸಂಟ್ ಹರ್ಟ್ ಯು ಡಸಂಟ್ ಹರ್ಟ್ ದ ಅದರ್ ಪರ್ಸನ್ ಲವ್ ಡಸ್ ದ ರೈಟ್ ಆಕ್ಷನ್ Attachment does the wrong action. No, so when you come back to your original thing, that concern will come down. It is love actually. Already love is there. It doesn't come down. Panic goes down. You understand what exactly is to be done. So you will take right action instead of wrong action at any point of time. But then a thought also, okay, he's suffering, let him suffer, I have nothing to do. That's indifference. That's indifference. I didn't say indifference. See, there's a indifference. Okay, yeah, here in love, okay, in love, what will happen? You will evaluate, he is suffering or that she is suffering. And you have compassion on suffering. Then you'll ask the question, can I do something about it? You can't do. So then say, suffer. Suffer. Huh. If I can't do anything about it, if you are suffering and hitting yourself and suffering, whipping yourself and suffering, I can say, don't whip yourself here. No, I want to whip yourself, I'm very happy. That's your joy. I can see your suffering. I can feel compassion on you. I can try to tell you. If you don't listen, what I can do? Okay. So I'll tell you what or how Krishna handles that suffering. This love, compassion, love are qualities of God. Yes. Atma. They are already there. The moment. They inherent. The moment you come out of moha, those qualities will naturally come out. Sahajvagi. So I'll tell you how. It's like, have you seen this doll called Hit Me Doll? The hit me doll, if you hit it, it will not fall. What do they build? Why? Why it doesn't fall? The center is strong. Center strong, build. Okay? The center, if it's strong, it won't fall. What is your center? I am is the center. Nanu, Atma. If the center is weak, you'll fall. Understand? So, I'll give you an example, okay? In Jarasoya, Jarasandala. Rajasuya Yadna. Okay? Rajasuya Yadna, one person comes and shouts at Krishna. What is his name? Shishupala. Okay? Keeps on shouting. Right? Why is shouting? He hates Krishna. Okay? He hates Krishna. Okay. And Krishna smiles, nakta. Krishna is not hurt. Why Krishna is not hurt? He is in I am, Atma. He is Paramatma. So after 100 times he cry this thing, Krishna takes chakra and kills that fellow. Why did he kill him? Because that's because his aunt told Krishna. No, not because of hatred. Krishna didn't kill because of hatred. Not because of hatred. Krishna killed him because he is suffering so much.
ಅಷ್ಟೊಂದು ದುಃಖ ಪಡ್ತಿದ್ಯಪ್ಪ, ಇನ್ನೊಂದು ಲೈಫ್ ಲಾಂಗ್ ದುಃಖ ಪಡ್ತೀಯಲ್ಲ, ಹೋಗಿ ಸಾಯು ಅಂತ ಹೇಳ್ಬಿಟ. ಓಕೆ, ಇಟ್ಸ್ ಲೈಕ್ ಎ ಡಾಕ್ಟರ್. ಓಕೆ, ಎ ಪೇಷಂಟ್ ಈಸ್ ಸಫರಿಂಗ್ ಫ್ರಮ್ ಕ್ಯಾನ್ಸರ್. ಡಾಕ್ಟರ್ ಕ್ಯಾನ್ ಡೂ ಎವ್ರಿಥಿಂಗ್, ದೆನ್ ಈ ಕಟ್ಸ್ ದಟ್. ಲೈಕ್ ದಟ್ ಕೃಷ್ಣ ಸೈಡ್, ಓಕೆ ಯು ಆರ್ ಸಫರಿಂಗ್ ಸೋ ಮಚ್, ಟು ಸ್ಟಾಪ್ ಈಸ್ ಸಫರಿಂಗ್ ಈ ಕಿಲ್ಡ್. ದ ವೇ ಹೀ ಲುಕ್ಸ್ ಎಟ್ ಲೈಫ್ ಈಸ್ ವೆರಿ ಡಿಫ್ರೆಂಟ್. ಇಟ್ಸ್ ಲವ್ ಆ್ಯಕ್ಚುಲಿ. ವೆನ್ ಕೃಷ್ಣ ಕಿಲ್ಡ್ ಕಂಸ ಆರ್ ಜರಾಸಂಧ, ದೆರ್ ಆಸ್ ನೋ ಹೆಟ್ರಿಡ್. ಅಲ್ಲಿ ಜಲಸಿ ಇರಲಿಲ್ಲ, ದೆರ್ ಆಸ್ ನೋ ಹೆಟ್ರಿಡ್. ಇಟ್ ಆಸ್ ಔಟ್ ಆಫ್ ಪ್ಯೂರ್ ಲವ್. ದ ಲವ್ ಈಸ್ ಸ್ಟಾಪಿಂಗ್ ದಟ್ ಪರ್ಸನ್ ಫ್ರಮ್ ಸಫರಿಂಗ್, ರಿಲೀಸಿಂಗ್ ಫ್ರಮ್ ಸಫರಿಂಗ್. ಇಟ್ ಆಸ್ ನಥಿಂಗ್ ಟು ಡು ದ ಹೆಟ್ರಿಡ್, ನಥಿಂಗ್ ಟು ಡು ರಿವೆಂಜ್. ದ್ವೇಷ ಅಲ್ಲ ಅದು. ಪಾಪ ಅವನು ದುಃಖ ಪಡ್ತಿದ್ದ, ಯಾರೋ ಶಿಶುಪಾಲ, ಅವನ ದುಃಖವನ್ನು ಕಡೆಗಾಣಿಸ್ಲಿಕ್ಕೆ ಸಾಯಿಸುತ್ತೆ. ಅರ್ಥಾಗಿ ಓಕೆ, ದೇರ್ ಇಸ್ ಎ ಪ್ಯೂರ್ ಆಕ್ಷನ್, ನಾಟ್ ಇನ್ ಆಕ್ಷನ್, ನಾಟ್ ಇಂಡಿಫರೆನ್ಸ್, ಬಟ್ ರೈಟ್ ಆಕ್ಷನ್. ಅರ್ಥಾಗಿ ಕ್ಲಿಯರ್ ಅರ್ಥ ಇದೆ ನೋಡಿ. ಹಾಂ ಹೇಳ್ತೀನಿ ಹೇಳ್ತೀನಿ. ಓಕೆ, ಸೊ ಇಸ್ ದಿಸ್ ಮಚ್ ಕ್ಲಿಯರ್? ನೌ ಹಿಯರ್, ದಿ ಮೂಮೆಂಟ್ ಯು ಸೇ ಐ ಆಮ್ ದಿ ಬಾಡಿ, ನಾನು ದೇಹ ಅಂತ ಹೇಳಿದ್ರೆ, ವಾಟ್ ಇಸ್ ದ ವರ್ಲ್ಡ್? ದ ವರ್ಲ್ಡ್ ಈಸ್ ಆಲ್ಸೋ ಮೇಡ್ ಅಪ್ ಆಫ್ ಬಾಡೀಸ್. ಓಕೆ, ಯು ಆರ್ ಟ್ರೂಯಿಂಗ್ ಸೆನ್ಸ್ ಆರ್ಗನ್ಸ್, ಸೆನ್ಸ್ ಆರ್ಗನ್ಸ್ ಕ್ಯಾನ್ ಓನ್ಲಿ ಸಿ ಗ್ರಾಸ್ ಬಾಡೀಸ್. ಅರ್ಥ ಆಗ್ತೀಯಾ? ಪ್ರಪಂಚ ಅನ್ನೋದು ಸ್ಥೂಲ. ಸೊ ಪ್ರಪಂಚ ಸ್ಥೂಲ ಆದ್ಕೊಳ್ಳೆ, ದ ವರ್ಲ್ಡ್ ಇಸ್ ಗ್ರಾಸ್ ಆ್ಯಂಡ್ ಐ ಆಮ್ ಗ್ರಾಸ್. ಓಕೆ, ಅಂಡರ್ಸ್ಟ್ಯಾಂಡ್ ರೈಟ್? ಆ್ಯಂಡ್ ಇಫ್ ಯು ಐ ಆಮ್ ದ ಮೈಂಡ್, ವಾಟ್ ಹ್ಯಾಪನ್ ಟು ದ ವರ್ಲ್ಡ್? ಪ್ರಪಂಚ ಏನಾಯ್ತು ನಾನು ಅಂದ್ಕೊಳ್ಳೆ? ದ ವರ್ಲ್ಡ್ ಬಿಕಮ್ ಸೆಟಲ್. ನ ವರ್ಲ್ಡ್ ಇಸ್ ನಥಿಂಗ್ ಬಟ್ ಮೆಮರಿ. ಓಕೆ, ಸೊ ನೌ ದಟ್ ಪರ್ಸನ್ ಇಸ್ ದೇರ್ ಮೆಮರಿ, ಈಸ್ ನಾಟ್ ಫಿಸಿಕಲ್ ಸೆಟಲ್ ಮೆಮರಿ. ಓ ಐ ವೆಂಟ್ ಟು ಅಮೆರಿಕಾ, ಅಮೆರಿಕಾ ಇಸ್ ಸೆಟಲ್ ಮೆಮರಿ. ದ ಗ್ರಾಸ್ ವರ್ಲ್ಡ್ ಹ್ಯಾಸ್ ಬಿಕಮ್ ಸೆಟಲ್. ಯು ಚೇಂಜ್ ದಿ ಇನ್ಸ್ಟ್ರೂಮೆಂಟ್ ಆಫ್, ಏನು ಮಾಡಿದರೆ ಸಾಧನ ಬದಲಾಯಿಸಿದೆ. ದ ಫಿಸಿಕಲ್ ಐಸ್ ಯು ಸಿ ದ ಗ್ರಾಸ್ ವರ್ಲ್ಡ್, ಸಟಲ್ ಐಸ್ ಯು ಸಿ ದಿ ಸಟಲ್ ವರ್ಲ್ಡ್. ಸೊ ದಿ ಮೀನ್ಸ್ ದಿ ಮೊಮೆಂಟ್ ಯು ಚೇಂಜ್ ದ ಚೇಂಜ್ ದಿ ಇನ್ಸ್ಟ್ರೂಮೆಂಟ್, ಯು ಚೇಂಜ್ ದಿ ವ್ಯೂ. ಅಂಡರ್ಸ್ಟ್ಯಾಂಡ್? ಅರ್ಥ ಆಗ್ತಿದೆ ಎಲ್ಲರಿಗೂ? ಹಾಂ, ಸೊ ಲೈಕ್ ದಿಸ್, ಸೈಂಟಿಸ್ಟ್ ಸೀಸ್ ದ ಮೈಕ್ರೋಸ್ಕೋಪ್, ದ ವರ್ಲ್ಡ್ ವಿಲ್ ಅಪಿಯರ್ ಸ್ಮಾಲ್ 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 ಮೈಕ್ರೋಸ್ಕೋಪ್, ಅದೇ ಮೈಕ್ರೋಬ್ಸ್. ದಿ ಮೊಮೆಂಟ್ ಯು ಸೀಸ್ ದ ಟೆಲಿಸ್ಕೋಪ್, ಲಾರ್ಜ್ ಆಸ್ಟ್ರೋನಾಮಿಕಲ್. ಸೊ ಕ್ಯಾನ್ ವಿ ಚೇಂಜ್ ಅವರ್ ವ್ಯೂ ವಿತ್ ಅವರ್ ವಿಲ್? ನಾನು ಯಾವಾಗ ಬೇಕಾದ್ರೆ ನಾನು ಕ್ಯಾನ್ ಐ ಚೇಂಜ್ ಮೈ ವಿಲ್ ಯು ವ್ಯೂ ದಿ ಮೂಮೆಂಟ್ ದ ವರ್ಲ್ಡ್ ವಿಲ್ ಚೇಂಜ್. ಅಂಡರ್ಸ್ಟ್ಯಾಂಡ್? ಕ್ಯಾನ್ ಐ ಡೂ ದಟ್? ಇಸ್ ಇಟ್ ಪಾಸಿಬಲ್? ಹೌ? ಬೈ ಚೇಂಜಿಂಗ್ ಯುವರ್ ಸ್ಟೇಟಸ್ ಇಮಿಡಿಯೇಟ್ಲಿ ಚೇಂಜ್ ದ ವರ್ಲ್ಡ್. ದ ವರ್ಲ್ಡ್ ಬಿಕಮ್ಸ್ ಕ್ಯಾನ್ ಚೇಂಜ್ ಲೈಕ್ ಲೆಫ್ಟ್ ರೈಟ್ ಅಂಡ್ ಸೆಂಟರ್. ಇಟ್ಸ್ ಯುವರ್ ಚಾಯ್ಸ್ ಹೌ ಯು ಸಿ ದ ವರ್ಲ್ಡ್. ದ ವರ್ಲ್ಡ್ ಇಸ್ ನಾಟ್ ಲೈಕ್ ದಟ್ ಎನಿವೇ. ಅರ್ಥ ಇದೆಯಾ? ಸೊ ದಿ ಮೂಮೆಂಟ್ ಯು ಸಿ ದಿಸ್ ಇಸ್ ಆಕ್ಚುಲಿ ದಿ ಮೂಮೆಂಟ್ ಯು ಆಕ್ಚುಲಿ ಗೋ ಬ್ಯಾಕ್ ಟು ಅನ್ಚೇಂಜಿಂಗ್ ಪಾರ್ಟ್, ಯು ಕ್ಯಾನ್ ಟೇಕ್ ತ್ರೀ ಚೇಂಜ್ ತ್ರೀ ಸ್ಟೇಟಸ್. ಐ ಆಮ್ ಕಾನ್ಷಿಯಸ್ನೆಸ್, ನಾನು ಚೈತನ್ಯ. ಓಕೆ, ಯು ಗೋ ಟು ಐ ಆಮ್. ನೌ ವಾಟ್ ಇಸ್ ದರ್ ವರ್ಲ್ಡ್? ವೆರ್ ಇಸ್ ದ ವರ್ಲ್ಡ್? ಹಾಂ, ವರ್ಲ್ಡ್ ಇಲ್ಲ. ನೋ ಥಾಟ್ಸ್, ನೋ ಫೀಲಿಂಗ್ಸ್, ನೋ ಎಮೋಷನ್ಸ್, ನೋ ಬಾಡಿ. ವಾಟ್ ಇಸ್ ದ ವರ್ಲ್ಡ್? ಚೈತನ್ಯ, ಕಾನ್ಷಿಯಸ್ನೆಸ್. ಅರ್ಥ ಆಯ್ತಾ? ವರ್ಲ್ಡ್ ಎಲ್ಲ ಹೋಯ್ತೀಗ, ಖಾಲಿ ಆಯಿತು. ದಿಸ್ ನೋ ವರ್ಲ್ಡ್, ರೈಟ್? ಐ ಆಮ್ ಕಾನ್ಷಿಯಸ್ನೆಸ್ ಆಯಿತು. ಅಂಡರ್ಸ್ಟು? ಓಕೆ, ದಿ ಮೂಮೆಂಟ್ ಇಸ್ ಐ ಆಮ್ ಸಾಕ್ಷಿ, ನಾನು ಸಾಕ್ಷಿ ಅದೇ. ಓಕೆ, ನಾವು ವರ್ಲ್ಡ್ ಏನಾಯ್ತು? ವಾಟ್ ಇಸ್ ದ ವರ್ಲ್ಡ್? ಇಸ್ ನಥಿಂಗ್ ಬಟ್ ಥಾಟ್ಸ್, ಸಟಲ್ ಥಾಟ್ಸ್, ನಾಟ್ ಗ್ರಾಸ್. ಥಾಟ್ಸ್ ಆರ್ ಮಾಯಾ. ಓಕೆ, ದಿ ಮೂಮೆಂಟ್ ಐ ಆಮ್ ಅವೇರ್ನೆಸ್, ಐ ಆಮ್ ಬ್ರಹ್ಮನ್, ಶುದ್ಧ ಚೈತನ್ಯ, ನೋ ವರ್ಲ್ಡ್, ನೋ ಬಾಡಿ, ನೋ ಐ, ಐ ಆಮ್ ಪ್ಯೂರ್ ಕಾನ್ಷಿಯಸ್ನೆಸ್, ಬ್ರಹ್ಮನ್. ಸೊ ಕ್ಯಾನ್ ಯು ಶಿಫ್ಟ್ ಬಿಟ್ವೀನ್ ದೀಸ್ ಆಟ್ ವಿಲ್? ಅಂಡರ್ಸ್ಟ್ಯಾಂಡ್? ಈಸ್ ಕ್ಯಾನ್ ಯು ಗೋ ಬ್ಯಾಕ್ ಅಂಡ್ ಫೋರ್ತ್ ಈಸಿಲಿ? ಎಸ್ ಆರ್ ನೋ? ದಟ್ಸ್ ವಾಟ್ ಇಸ್ ಸ್ಪಿರಿಚುವಲ್ ಲೈಫ್. ಯು ಹ್ಯಾವ್ ಟು ಮೂವ್ ಬಿಟ್ವೀನ್ ದೀಸ್ ಅಟ್ ವಿಲ್. ನೋ ನೋ ನೋ, ಐ ಸಿಟ್ ಇನ್ ಸಮಾಧಿ, ದೆನ್ ಓನ್ಲಿ ಐ ವಿಲ್ ಬಿಕಮ್ ರಿಯಲೈಸ್ಡ್. ನೋ, ಯು ಹ್ಯಾವ್ ಟು ಬಿ ಏಬಲ್ ಟು ಮೂವ್ ಬಿಟ್ವೀನ್ ಐ ಆಮ್ ಕಾನ್ಷಿಯಸ್ನೆಸ್,
I am witness, I am awareness, and I am body, I am mind, I am intellect. Okay? Only such a person is called Paramahamsa. He swims in all the ocean, up and down. Only he sits in Samadhi, is not Paramahamsa. Hello? I put them on. ಸೊ ನಾನು ದೇಹ ಅಂತ ಹೇಳ್ಕೊಂಡು ಪ್ರಪಂಚ ಸ್ಥೂಲ ಆಗ್ಬಿಡ್ತದೆ. ಪ್ರಪಂಚ ಎಲ್ಲ ಬಾಡೀಸೇ. ದಿ ಮೂಮೆಂಟ್ ಬಾಡಿ ಇಸ್ ದೇರ್ ಸೆಪರೇಷನ್, ನಾನು ಬೇರೆ ನೀನು ಬೇರೆ. ದಿ ಮೂಮೆಂಟ್ ಐ ಬಿಕಮ್ ದ ಮೈಂಡ್, ಇಟ್ ಬಿಕಮ್ ಸಟಲ್. ಓಕೆ, ಎವ್ರಿ ಬಿಡಿ ಸಟಲ್ ನಾ, ನಾಟ್ ಗ್ರಾಸ್ ಇಸ್ ಗಾನ್, ಯುವರ್ ಇನ್ಸ್ಟ್ರೂಮೆಂಟ್ ಇಸ್ ಚೇಂಜ್ ನೌ, ಮೈಂಡ್ ಇಸ್ ದ ಇನ್ಸ್ಟ್ರೂಮೆಂಟ್. ದಿ ಮೂಮೆಂಟ್ ಐ ಬಿಕಮ್ ಸಾಕ್ಷಿ, ದ ವರ್ಲ್ಡ್ ಇಸ್ ನಥಿಂಗ್ ಬಟ್ ಥಾಟ್ಸ್ ವಿಚ್ ಆರ್ ಅನ್ರಿಯಲ್. The moment I become Brahman, no world, nothing. So can we shift back all this up and down at will? Right? That's actually spirituality. Not getting stuck to Samadhi, not getting stuck to world. So now, change the instrument and perception changes. Okay? So you want to know how to do this? That's $1 million question. Huge fees. So, this is the hit me doll, okay? Anything happens in life, we should be. Do you have a nicer hit me doll? Is this nice? This is nice. So anything happens in the world, we are peaceful. Because I am not the body, mind or intellect. I am consciousness. Nanu. ನಾನೆಂಬುದು ನಾನಲ್ಲ, ಈ ದೇಹ ಮನ ಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವನಾನ್ ನಾನೇ, ಶಿವೋಹಂ ಶಿವೋಹಂ ಶಿವೋಹಂ. ಸೊ ನಾವು 10 ಮಿನಿಟ್ಸ್ ಬ್ರೇಕ್, ದೆನ್ ಐ ವಿಲ್ ಟೆಲ್ ಯು ಹೌ ಟು ಸ್ವಿಚ್ ಇಸ್ ಸ್ವಿಚ್.